7 ಅಂದರೆ ನಾವು ಸ್ಪೆಸಿಫಿಕ್ ಆಗಿ ಏನು ಮಾಡಿರ್ತೀವಿ ಅಂದರೆ ಈ ಕ್ರೋಮೋಸಮ್ಸ್ ಎಲ್ಲ ಐಡೆಂಟಿಫೈ ಮಾಡಿಬಿಟ್ಟು ಅದು ಹೆಣ್ಣು ಕರುನೇ ಹುಟ್ಟಬೇಕು ಅನ್ನೋ ಥರ ಮಾಡಿಬಿಟ್ಟು ಅಷ್ಟರ ತಯಾರು ಮಾಡಿರ್ತಾರೆ. ಚಾನ್ಸಸ್ ಮೋರ್ ದೆನ್ 90 ಭಾಗ ಇರುತ್ತೆ. ನೀವು ಮಾಮೂಲಿ ರೆಗ್ಯುಲರಾಗಿ ನಮ್ಮ ಹಾಸ್ಪಿಟಲ್ ಸಿಗೋಂಥ $450 ಆಯಿತು ಸೆಮನಿಗೆ ಸಬ್ಸಿಡಿ ಕೊಟ್ಟಿರ್ತಾರೆ. ಆ ಸಬ್ಸಿಡಿಯಲ್ಲೂ ತಿರ್ಗಾ ನಿಮಗೆ ಸರ್ಕಾರ $250ವರೆಗೂ ಸಾಮಾನ್ಯವಾಗಿ ಕ್ರಾಸ್ ಬ್ರೀಡ್ ಯಾರು ಯೂಸ್ ಮಾಡ್ಕೊಳಕ್ಕೆ ಬರೋದಿಲ್ಲ, ಅಷ್ಟು ಶಕ್ತಿನೇ ಇರೋದಿಲ್ಲ ಅವಕ್ಕೆ. ಸೊ ಅವಾಗ ಏನು ಮಾಡ್ತೀರಂದರೆ ಕಲ್ಲಿಂಗ್ ಅಂದರೆ ಮಾರಾಟ ಮಾಡ್ತಿರೋದು. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ಏನು ಮಾಡಿದ್ದಾರೆ, ನಿನ್ನೆ ಹೇಳ್ತಾ ಇದ್ರೆ ಇದ್ರದ್ದು ಅಗಲ ಇರಬೇಕು ಅಂತ ಹೇಳ್ಬಿಟ್ಟು ಡಿಸ್ಟೆನ್ಸ್ ಅಗಲ ಇರೋದು ಏನಾಗುತ್ತಂದ್ರೆ ಆ ಕರು ಒಳಗೆ ಹೋಲ್ಡಿಂಗ್ ಇಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತಾರಲ್ಲ, ಆಕ್ಸಿಡೆಂಟ್ ಅಂತ ಏನು ಕರಿತೇವೆ, ಇದಕ್ಕಿಂತ ಮೇಲಿರಬೇಕು. ಮತ್ತು ಆ ಕೆಚ್ಚಲು ಮುಂದೆ ಬಂದಿರಬೇಕು ಅಂತ ಹೌದು. ಸೊ ಅಂದರೆ ಹಾಲ್ ಪ್ರೊಡಕ್ಷನ್ಗೆ ಹೆಲ್ಪ್ ಆಗುತ್ತೆ. ಇದು ಇನ್ನೂ ಕರು ಬಡ್ಡೆ ಇರೋದ್ರಿಂದ ಇದು ಇನ್ನೂ ಚೆನ್ನಾಗಿ ಬರುತ್ತೆ. ತುಂಬ ಅದು ಉದ್ದ ಆಗಿರಬಾರ್ದು, ತುಂಬಾ ಉದ್ದ ಇದ್ರೆ ಏನಾಗುತ್ತಂದ್ರೆ ಆ ಬಾಡಿ ವೇಟ್ ಅದ್ರ ಮೇಲೆ ಬೇರ್ ಮಾಡೋದಿಲ್ಲ, ಇದು ನಿಂತ್ಕೊಳ್ಳೋದಿಲ್ಲ, ಸರಿಯಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ. ಕರೆಕ್ಟಾಗಿ ಇದು ಇತ್ತಂದ್ರೆ ಇದು ಬಾಡಿ ವೇಟ್ ಎಲ್ಲ ಅದ್ರ ಮೇಲೆ ಬೀಳುತ್ತೆ. ಅರ್ಥ ಆಯ್ತಲ್ವಾ? ಅದು ಏನಾಗುತ್ತೆ ಒಂದೊಂದ್ರಲ್ಲಿ ಇಷ್ಟಿಷ್ಟು ಉದ್ದ ಗರಿಸ್ಲೆಲ್ಲ ಇರ್ತವೆ, ಅವಾಗ ಏನಾಗುತ್ತೆ ಹೋಗಿ ಬ್ಯಾಲೆನ್ಸ್ ಹಿಂಗೆ ನಿಂತ್ಕೊಳ್ಳೋಕೆ ಅದರಿಂದ ಬೇರೆ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದು ಕರೆಕ್ಟಾಗಿ ಇರಬೇಕು. ಅದು ಆ ಬಾಡಿ ಇದ್ರದ್ದು ಏನು ತೂಕ ಅದ್ರ ಮೇಲೆ ಇರುತ್ತೆ. ಅದು ನಮ್ಮ ಗಾಡಿ ವೀಲ್ ಮೇಲೆ ಹೆಂಗೆ ಇರುತ್ತೆ ಆ ಥರ ಇರುತ್ತೆ. ಈ ಹಿಂದೆಡೆ ಪೊಸಿಷನ್ ಸರ್ ಎಷ್ಟು ಇಂಚು? ಅದೇ ಹೇಳಿದ್ರಲ್ಲ 9 ಸೆಂಟಿಮೀಟರ್. ಮತ್ತೆ ಇದು ಇವೆರಡು ಇದೆ ನೋಡಿ, ಹಿಂಗೆ ಆಗಿರಬಾರ್ದು, ಡಿಸ್ಟೆನ್ಸ್ ಇರಬೇಕು. ನಡೀತಾ ಇದ್ರೆ ಫ್ರೀ ಆಗಿರಬೇಕು ಅಟ್ಯಾಚ್ಮೆಂಟ್ ಅವ್ರು ಹೇಳಿದ್ರು. ಮತ್ತೆ ಇದು ಇಲ್ಲಿಂದ ಇಲ್ಲಿಗೆ ಒಂದು 7 ರಿಂದ 8 ಸೆಂಟಿಮೀಟರ್ ಅಂತ ಸ್ಕೇಲ್ ಚಿಕ್ಕ ಸ್ಕೇಲು ಎವರೇಜ್ ಆಗಿ ಅದೇ ಕಡೆ ಸೆಂಟಿಮೀಟ್ರು. ಗ್ರಂಥಿಗಳು ಜಾಸ್ತಿ ಇರುತ್ತೆ, ಹಾಲು ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ಅಂತ. ಮತ್ತೆ ಇದು ಸ್ಕಿನ್ ಎಲ್ಲ ಗೊತ್ತಾಗುತ್ತೆ ನೀವು ನೋಡಿದ್ರೆ. ಇದು ರಫ್ ಏರ್ ಕೋಟ್ಸ್ ಇತ್ತ ಬಂದರೆ, ಸಾಫ್ಟ್ ಇಲ್ಲ ಬಂದರೆ ರಫ್ ಏರ್ ಕೋಟ್ಸ್ ಎಲ್ಲ ಇತ್ತಂದರೆ ನಿಮಗೆ ಮೇನ್ ಆಗಿ ಪ್ಯಾರಾಸೈಟಿಕ್ ಅಂದರೆ ಹೊಟ್ಟೆ ಉಳೋದು ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಆಮೇಲೆ ಮತ್ತೆ ಮಿನರಲ್ ಡೆಫಿಷಿಯನ್ಸಿ. ಮೂಳ ಅಂದ್ರೆ ಮೂಳ ಕಾಣ್ತಾ ಇರಲ್ಲ, ಇದು ಮೇವು ಕೊಡೋದೆಲ್ಲ ಕಾಣುತ್ತೆ ಮೂಳ. ಅವರು ಹೇಳ್ತಾ ಇರೋದು ಮೂರು ಕಾಣಬೇಕು, ಆರೋಗ್ಯವಾಗಿದೆ ಅಂತ. ಇದೆಲ್ಲ ತುಂಬಾ ತುಂಬಿಕೊಂಡಿದ್ರೆ ಯಾರು ಕಾಣಿಸ್ಬೇಕು ಸರ್? ಹಿಂದೆ ಇಲ್ಲಿ ಇದೆಲ್ಲ 1 2 3. ಸೊ ಇದು ಕಾಣ್ತಾ ಇತ್ತಂದ್ರೆ ತುಂಬಾ ಫ್ಯಾಟ್ ಆಗಿಲ್ಲ ಅಂತ. ಸೊ ಆಪ್ಟಿಮಮ್ ಆಗಿದೆ, ಮೀಡಿಯಂ ಆಗಿದೆ ಅಂತ. ಸೊ ಜಾಸ್ತಿ ಇದಾಯ್ತಂದ್ರೆ ಫ್ಯಾಟ್ ಆಗಿತ್ತಪ್ಪ ಅಂದ್ರೆ ಸೊ ಗರ್ಭಕೋಶಗಳ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಡೆಪಾಸಿಷನ್ ಆಗುತ್ತೆ ಅದರ ಗರ್ಭಕೋಶದಲ್ಲಿ. ಸೊ ಅವಾಗ ಏನಾಗುತ್ತೆ, ತೆರೆ ಕಟ್ಟೋದು ಪ್ರಾಬ್ಲಮ್ ಆಗುತ್ತೆ. ಅಂದ್ರೆ ಓವಲೇಷನ್ ಸರಿ ಆಗೋದಿಲ್ಲ, ಮೊಟ್ಟೆ ಸರಿಯಾಗಿ ರಿಲೀಸ್ ಆಗೋದಿಲ್ಲ. ಸೊ ಆ ಥರ ಎಲ್ಲ ಆದಾಗ ಏನಾಗುತ್ತೆ ಅಂದರೆ ನಿಮ್ಗೆ ಗರ್ಭಕೋಶ ಬರುತ್ತೆ. ಮತ್ತು ಇನ್ನೊಂದು ಹೇಳಿದ್ರು, ಅದು ಇದೆಲ್ಲ ಚರ್ಬಿ ಎಲ್ಲ ಕುತ್ಕೊಂಡ್ಬಿಟ್ಟಿದ್ರೆ ಸೊ ಹಾಲು ಹೋಲ್ಡಿಂಗ್ ಕೆಪಾಸಿಟಿ ಕಡಿಮೆ ಆಗ್ಬಿಡುತ್ತೆ. ಸೊ ಹಾಲು ಪ್ರೊಡಕ್ಷನ್ ಜಾಸ್ತಿ ಇರಲ್ಲ, ನೋಡೋಕ್ಕಷ್ಟು ದಪ್ಪ ಇರುತ್ತೆ. ಈಗ ಕೆಲವರು ಸರ್ ಇದು ಫುಲ್ ಮಂದ ಇದ್ರು ಹಾಲು ಕಮ್ಮಿ ಅಲ್ಲಲ್ಲ, ತುಂಬ ವೀಕ್ ಆಯ್ತಂದ್ರೆ ಫುಲ್ ಮುಳೆ ಸ್ಟಾರ್ಟ್ ಆಗ್ತವೆ. ಇಲ್ಲಿಂದ ನೋಡಿದ್ರೆ ಇದು ಕಾಣಿಸ್ಲಿಕ್ಕೆ ವಿ ಶೇಪ್ ಥರ ಬರುತ್ತೆ. ಕಾಣಿಸ್ತಾ ಇದೆ ಇಲ್ಲಿ ಈ ಭಾಗದಿಂದ ಇದು ಹಿಂಗೆ ಕಣ್ಣಿಗೆ ತೆಗೆದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮೀಡಿಯಂ ಕಂಡೀಷನ್ ಆಗಿರ್ಬೇಕು, ರಕ್ತ ಥರ ಇರಬೇಕು. ಅದು ಬೆಳ್ಳಗಾಗಿತ್ತಪ್ಪ ಅಂದ್ರೆ ರಕ್ತ ಕಡಿಮೆ ಇದೆ ಅಂತ ಅರ್ಥ. ಮತ್ತೆ ರಕ್ತ ಕಡಿಮೆ ಇರೋಕ್ಕೆ ಮೇ ಬಿ ಪ್ಯಾರಾಸೈಟಿಕ್ ಇನ್ಫೆಕ್ಷನ್ಸ್ ಇರುತ್ತೆ, ಬೆಳ್ಳಗಾಗಿ ಹೋಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಇಲ್ಲೆಲ್ಲ ಬಳ್ಳಿ ಇದು ಎಲ್ಲ ಹೂ ಕುತ್ಕೊಳ್ಳೋದಂತಾರೆ ಆ ಥರ ಎಲ್ಲ ಇರುತ್ತೆ. ಈಗ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಅವ್ರದ್ದು ಕಟ್ ಮಾಡಿಸಿರ್ತಾರೆ ಮಾರೋ ಟೈಮ್ನಲ್ಲಿ. ಅದೇನಂದ್ರೆ ಮತ್ತೆ ತಿರೆ ಬೆಳಿತಾನೆ ಇರುತ್ತೆ. ಬಂದ್ಬಿಟ್ಟು ಫುಲ್ ಎಲ್ಲ ಕವರ್ ಆಗಿಬಿಡುತ್ತೆ ಅದು. ಮತ್ತು ಕಣ್ಣು ಕ್ಲಿಯರ್ ಆಗಿರೋದು ವಿಷನ್. ಇಲ್ಲಪ್ಪ ಅಂದ್ರೆ ಅದು ವಿಟಮಿನ್ ಎ ಡೆಫಿಷಿಯನ್ಸಿ ಇಲ್ಲ ಆಯ್ತಂತಂದ್ರೆ ಹೂ ಕುತ್ಕೊಳ್ಳೋದು ಆ ಥರದೆಲ್ಲ ಆಗುತ್ತೆ. ಸೊಳ್ಳೆಗಳು ಅಷ್ಟೇ ಸರ್, ಹೂ ಕುತ್ಕೊಳ್ಳೋದು ಕಣ್ಣಿಗೆ ಅದು ವಿಟಮಿನ್ ಡೆಫಿಷಿಯನ್ಸಿ, ಎ ಡೆಫಿಷಿಯನ್ಸಿ ಅವ್ರ ಆ ಥರ ಆಗುತ್ತೆ. ಸರ್ ಕೂದಲು ಬಂದಿರೋದ್ಮೇಲೆ ಅದಕ್ಕೆ ಸರ್ ಎಣ್ಣೆ ಹೇಳಿಲ್ವಾ? ಅಲ್ಲಿ ವಿಟಮಿನ್ ಎ ರೆಗ್ಯುಲರ್ ಆಗಿ ವೀಕ್ಲಿ 2 ಸರಿ ಅಥವಾ 1 ಸಲ 4-5 ಸಲ ಹಾಕ್ಸ್ಬೇಕಾದ್ರೆ ರೆಗ್ಯುಲರ್ ಆಗಿ ವಿಟಮಿನ್ ಇವನ್ ನೋವು ಇದ್ರ ಏನಾಗುತ್ತೆ ಅಂದ್ರೆ ಉಸಿರಾಡ್ಬೇಕಾದ್ರೆ ಸ್ವಲ್ಪ ಶಬ್ದ ಎಲ್ಲ ಬರ್ತಾ ಇರುತ್ತೆ. ಮತ್ತೆ ನೇಸಲ್ ಸಿಸ್ಟಮ್ ಪ್ಯಾರಾಸೈಟ್ಸು ಇರುತ್ತೆ ಮೂಗೊಳಗೆ. ಅದು ಇದ್ದಾಗ ಜೋರ ಶಬ್ದ ಮಾಡೋದು ಆ ಥರ ಎಲ್ಲ ಇರುತ್ತೆ. ಅವನು ಸಹ ನೋಡಬೇಕು ತಗೋಬೇಕಾದಾಗ. ಅಮ್ಮ ಈ ಕಡೆ ಬನ್ನಿ.
ಜಾತಿ ಗೊತ್ತಿರ್ಬೋದು. ಎಕ್ಸಾಂಪಲ್ ನಿಮಗೆ ನೇಪಿಯರ್ ಕಡ್ಡಿ ಅಂತೀರಿ, ಸೀಮೆ ಕಡ್ಡಿ ಅಂತೀರಿ ನಿಮ್ಮ ಭಾಷೆಯಲ್ಲಿ. ಗೊತ್ತಿರ್ಬೋದು, ಕೆಲವರಿಗೆಲ್ಲ ಗೊತ್ತಿರುತ್ತೆ, ಕೆಲವರು ಕೆಂಪು ಕಡ್ಡಿ ಅಂತೀರಾ. ಸೊ ನಿಮಗೆ ಗೊತ್ತಿರ್ಬೋದು. ಮೇವಿನ ಬೆಳೆಗಳೆಲ್ಲ ನಿಮಗೆ ಜಾಸ್ತಿ ಕೇಳಿಸ್ತಾ ಇದೆಯಾ? ಮತ್ತೆ ಜಾಸ್ತಿ ಇಳುವರಿ ಬರೋ ಅಂಥದ್ದು ನಿಮಗೆ ಹೈಬ್ರಿಡ್ ನೇಪಿಯರ್. ಅದಕ್ಕೆ ಮೀರೋದು ಯಾವುದೂ ಇಲ್ಲ. ಬೇರೆದೆಲ್ಲ ಇದೆ, ಎಲ್ಲ ಕಡಿಮೆ ಬರೋದು. ಮತ್ತು ಹಸುಗಳಿಗೆ ಜಾಸ್ತಿ ತಿನ್ನಿಸೋದು ನೀವು ಒಂದು 50 ಭಾಗ 75 ಭಾಗ ಇದನ್ನೇ ನೀವು ತಿನ್ನಿಸೋದು. ಸೊ ಇದರಲ್ಲಿ ಏನಿರುತ್ತೆ ಅಂದರೆ ನಿಮಗೆ ಕಾರ್ಬೋಹೈಡ್ರೇಟ್ ಅಂಶ ಇರುತ್ತೆ. ಸೊ ಹಂಗಾಗಿ ನೀವೇನು ಪ್ಲಾಂಟಿಂಗ್ ಮಾಡಿದ್ಮೇಲೆ ನಾಟಿ ಮಾಡಿದ್ಮೇಲೆ 2.5 ತಿಂಗಳಿಗೊಂದು ಕಟಾವು ಬರುತ್ತೆ. 2.5 ತಿಂಗಳಿಗೆ ನೀವು ಕಟಾವು ಬಂದಮೇಲೆ ಫುಲ್ ಬೇರ್ ಸಮೇತ ತೆಗೆಯೋಗಿಲ್ಲ. ಸೊ ಕೂಳೆ ಅಂತಿರಲ್ಲ, ಒಂದು ಸ್ವಲ್ಪ ಬೇರಿಂದ ಒಂದು ಮೇಲ್ಮಟ್ಟ ಬಿಟ್ಟು ಕೂಳೆ ಬಿಟ್ಟು ನೀವು ಕಟ್ ಮಾಡಿದ್ರೆ ಮತ್ತೆ ಚಿಗುರುತ್ತೆ. ತಿಳ್ಕೊಳ್ಳಿ ನೀವು 1 kg ಫೀಡ್ಸ್ಗೆ 1 kg ಅಜೋಲಾ ಸಮ. ಇದನ್ನು ತುಂಬ ಚೆನ್ನಾಗಿದೆ ಮೇಡಮ್. ಇದನ್ನೇನಿಲ್ಲ ನೋಡಿ, ಇನ್ನೂ ಹಬ್ಬುತ್ತೆ ಫುಲ್ಲು. ನಿಮಗೆ ಯಾವ್ದಾದ್ರು ಒಂದು ಫೋಟೋ ತೋರಿಸ್ತೀನಿ ಅಲ್ಲಿ, ಬನ್ನಿ. ಫುಲ್ ಹಬ್ಕೊಳ್ಳುತ್ತೆ. ಅದನ್ನು ಸ್ವಲ್ಪ ಒಂದೊಂದು ಇಡಿ 2 ಇಡಿ ಹಸುಗೆ ತಿನ್ಸೋದು. ಸೊ ಇದರಿಂದ ಹಾಲಿನ ಡಿಗ್ರಿ ಫ್ಯಾಟು ಇಂಪ್ರೂವ್ ಆಗಿದೆ. ತುಂಬ ಜನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಸೊ ನೀವು ಯಾವರು? ಜೈಪುರ, ಮೈಸೂರು. ಒಂದು ಸೂಕ್ತ ಕ್ರಮ ಅಂತ ಇದೆ. ಅಂದರೆ ಕೆಲವೊಂದು ಅವಾಯ್ಡ್ ಮಾಡೋದನ್ನ ನೀವು ಪರೀಕ್ಷೆ ಮಾಡಬೇಕು. ಅದೇನಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಹಸುಗಳಿಗೆ ಕೊಡಕ್ಕೆ ಹೋಗ್ತೀರಾ ಅಂದ್ಕೊಳ್ಳಿ, ಸಗಣಿ ಹಾಕಿರೋದ್ರಿಂದ ಗಬ್ಬ ಕೆಲವು ಪರವಾಗಿಲ್ಲ ತಿನ್ನುತ್ತೆ. ಅದ್ರ ಬದಲು ನೀವು ಒಂದು ಬಕೆಟ್ ಹಾಕಿ ನೀರಲ್ಲಿ ತೊಳೆದ್ರೆ ಉಜ್ಜಿ ಸೋಪ್ ಹಾಕೊಂಡು ಹಂಗೆಲ್ಲ ಮಾಡಿ ಜಾಲ್ಸಿದ್ರೆ ಸಾಕು. ನೀರು ಹಾಕಿ ಅದರಿಂದ ತೆಗೆದು ಕೊಡಿ, ಹಸುಗಳಿಗೆ ತಿನ್ನಿಸಿ. ಅದೊಂದು ಪಾಯಿಂಟ್ ಸರ್ ನೆನಪಿಸಿದ್ರು. ಮೊನ್ನೆಯಿಂದ 25 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. 8123 ಏನು ಜಾಸ್ತಿ 13 ಎಷ್ಟಾಗಿದೆ ನಿಮಗೆ? ಇದೊಂದು ವಿಡಿಯೋ ಬೇಕಂದ್ರೆ ಸರ್, ಒಂದು ವಿಡಿಯೋ ಇದೆ, ಕರೆಕ್ಟ್ ಮಾಡ್ತೀವಿ. ಕೆಲವರಿಗೆಲ್ಲ ಹುಲ್ ಸಮೇತನೇ ಕಟ್ ಮಾಡಿಕೊಡ್ತೀವಿ. ಇದು ನಿಮಗೆ ಅಲ್ಲಿ ತೋರಿಸಿದ್ನಲ್ಲ ಸ್ಟಾರ್ಟಿಂಗ್ ರೋಡ್ಸ್ ಅಂತ ಅಂದ್ಬಿಟ್ಟು, ಅದು ಕೆಂಪುಗಡ್ಡಿದು. ಇದು ಅಕ್ಸೈದು ಗಿಡ ಸಿಗುತ್ತಾ? ಅಕ್ಸೈದು ನಿಮಗೆ ಮೇವಿನ ಬೀಜ ಸಿಗುತ್ತೆ. ಇನ್ನೊಂದು ತಿಂಗಳು ಬಿಟ್ಕೊಂಡು ಬನ್ನಿ, ಸಿಗುತ್ತೆ. ಗಿಡ ಸಿಗಲ್ಲ, ಬೀಜ ಸಿಗುತ್ತೆ.